ನಮಸ್ಕಾರ, ನಮ್ಮ ಹೆಸರು ಕುಮಾರ್ ಸ್ವಾಮಿ ಅಂತ, ನಮ್ಮ ಮಿಸಸ್ ಪ್ರತಿಭಾ ಅಂತ. ನಾವು ರಾಮನಗರದಿಂದ ಬಂದಿದ್ದೀವಿ. ನಮಗೆ 5ನೇ ತಿಂಗಳೆಂದು ನಮ್ಮ ಬೇಬಿ ಕಾಂಗರೂ ಆಸ್ಪತ್ರೆಯಲ್ಲಿ ಜನನವಾಯಿತು. ಅದು ನಮ್ಮ ಮಗು ಪ್ರೀಮೆಚೂರ್ ಬೇಬಿ. ಸುಮಾರು 7 ತಿಂಗಳಿಗೇ ಮುಂಚಿತವಾಗಿ ಡಿಲಿವರಿ ಆಯಿತು. ಆವತ್ತು ನಾವು ಕಾಂಗರೂ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ್ವಿ. ಆಸ್ಪತ್ರೆಯಲ್ಲಿ ನಮಗೆ ಈ ಮಗುವಿನ ಇದ್ರ ಬಗ್ಗೆ ಕೇರ್ ತಗೊಂಡು ಇದುವರೆಗೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇಲ್ಲಿನ ಸಿಬ್ಬಂದಿಗಳು, ಡಾಕ್ಟ್ರುಗಳು ಎಲ್ಲರೂ ಸಹಕಾರ ಕೊಟ್ಟು ನಮ್ಮ ಮಗು ಬೆಳವಣಿಗೆಗೆ ಸಹಕಾರ ಕೊಟ್ಟಿದ್ದಾರೆ. ಹಾಯ್, ನನ್ನ ಹೆಸರು ಪ್ರತಿಭಾ ಅಂತೇಳಿ, ನಾವು ರಾಮನಗರದವರು. ನನಗೆ ಪ್ರೆಗ್ನೆನ್ಸಿಲಿ ಬಂದಂಥ ಹೈಪರ್ ಟೆನ್ಷನ್ನಿಂದಾಗಿ 7 ಮಂತ್ಸ್ಗೆ ಡಿಲಿವರಿ ಮಾಡಿಸ್ಕೋಬೇಕು ಅನ್ನೋ ಸಂದರ್ಭ ಬಂತು. 7 ಮಂತ್ಸ್ಗೆ ಡಿಲಿವರಿ ಮಾಡಿಸ್ಕೋಬೇಕು ಅಂದಾಗ ಮಗು ಪ್ರೀಟರ್ಮ್ ಆಗುತ್ತೆ, ಅಂದರೆ ಕಡಿಮೆ ತೂಕವನ್ನು ಹೊಂದಿತ್ತು. ಜಸ್ಟ್ 750 ಗ್ರಾಮ್ಸ್ ಅಷ್ಟೇ ಇದ್ದಿದ್ದು. ಹಂಗಾಗಿ ನಮಗೆ ಒಂದು ಚೆನ್ನಾಗಿ ಕೇರ್ ಮಾಡುವಂಥ ಒಂದು NICUನ ಅವಶ್ಯಕತೆ ಇತ್ತು. ಆಗ ನಾವು ಎಲ್ಲ ಕಡೆ ಇದು ಮಾಡಿ ತಿಳ್ಕೊಂಡಾಗ ಕಾಂಗರೂ ಕೇರ್ ಒಳ್ಳೆ ಆಸ್ಪತ್ರೆ ಅಂತ ಗೊತ್ತಾಯಿತು. ಹಾಗಾಗಿ ನಾವು ಇಲ್ಲಿ ಬಂದ್ವಿ. ಇಲ್ಲಿನ ಒಂದು ಡಾಕ್ಟರ್ಸ್ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಆಗಿರ್ಬೋದು, ಮತ್ತೆ NICU ನರ್ಸಸ್ಗಳಾಗಿರ್ಬೋದು, ಮತ್ತೆ ಎಲ್ಲ ಫ್ಯಾಕಲ್ಟೀಸ್ ಆಗಿರ್ಬೋದು, ಅವರೆಲ್ಲರ ಸಹಕಾರದಿಂದ ನಾವು ಇವತ್ತು ಒಂದು 60 ಡೇಸ್ ಲಾಂಗ್ ಜರ್ನಿ ವಿತ್ NICU ಅಂತಾನೆ ಹೇಳ್ಬೋದು ಈ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ. ಇವತ್ತು ನಾವು ಈ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ನಮ್ಮ ಒಂದು ಪ್ರೀತಿಯ ಒಂದು ಮಗುವನ್ನು ನಮ್ಮ ಮನೆಗೆ ನಾವು ತಗೊಂಡೋಗ್ತಾ ಇದ್ದೀವಿ. ಅದಕ್ಕೆ ಆದ್ರಿಂದ ಇದಕ್ಕೆ ಒಂದು ಸಹಕರಿಸಿದ ಎಲ್ಲ ಆಸ್ಪತ್ರೆ ಎಲ್ಲ ಸ್ಟಾಫ್ಗೆ ಮತ್ತೆ ಎಲ್ಲ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ಗೆ ಮತ್ತೆ ಎಲ್ಲ ಫ್ಯಾಕಲ್ಟೀಸ್ಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಥ್ಯಾಂಕ್ ಯು.